ಹಲೋ ಫ್ರೆಂಡ್ಸ್, ಶ್ರೀ ದೇವಿ ಕ್ರಿಯೇಷನ್ ಚಾನಲ್ಸ್ಗೆ ಸ್ವಾಗತ. ಆ್ಯಕ್ಚುಲಿ ನಾನು ಇವತ್ತು ವೀಡಿಯೋ ಮಾಡ್ತಾ ಇರೋದು ಶಿವನ ಸಮುದ್ರ ಪ್ಲೇಸ್ ಬಗ್ಗೆ, ಗಗನಚುಕ್ಕಿ ಬರಚುಕ್ಕಿ ಬಗ್ಗೆ. ಗಗನಚುಕ್ಕಿಲಿ ಮಾತ್ರ ನಾವು ಶೂಟ್ ಮಾಡಿದ್ದೆ ಅಷ್ಟೇ, ಬರಚುಕ್ಕಿಗೆ ಹೋಗಿಲ್ಲ. ನಾವು ಇವತ್ತು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿರೋ ವೀಡಿಯೋ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರೋದು. ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಬರೀ ಡ್ರೋನ್ ವೀಡಿಯೋ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ಅದೇ ಥರ ಇದರಲ್ಲಿ ಮಾತ್ರ ನಾನು ಬರೀ ಕ್ಯಾಮ್ರಾ ವೀಡಿಯೋ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವ್ಯೂ ಪಾಯಿಂಟಿಂದ ಶೂಟ್ ಮಾಡಿರೋದು, ಮತ್ತು ಅದು ಫಾಲ್ಸ್ ಎಲ್ಲಿ ವಾಟರ್ ಬೀಳ್ತಾ ಇದೆಯೋ ಅದರ ಅಪೋಸಿಟಿಂದ ಶೂಟ್ ಮಾಡಿರೋ ವೀಡಿಯೋನೂ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಸರೌಂಡಿಂಗ್ ಏರಿಯಾದಲ್ಲಿ ಕೂಡ ಒಂದೆರಡು ಮೂರು ಶಾರ್ಟ್ಸ್ನ ತೊಗೊಂಡಿದ್ದೀವಿ ಕೂಡ. ಅದನ್ನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ನಿಮ್ಮ ಅನಿಸಿಕೆಗಳನ್ನ ನೀವು ತಿಳಿಸಿ ಫ್ರೆಂಡ್ಸ್. ಬಟ್ ನಾನು ಯಾವಾಗಲೂ ಯೂಸ್ ಮಾಡೋ ಕ್ಯಾಮ್ರಾ ಬಂದು ಕೆನಾನ್ 90D ಮತ್ತು ಝೂಮ್ ಲೆನ್ಸೇ ಯೂಸ್ ಮಾಡೋದು. 70x200 IS2 ಲೆನ್ಸ್ನ ಯೂಸ್ ಮಾಡ್ತೀನಿ ನಾನು. ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ವಿಡಿಯೋ? ಆಲ್ಮೋಸ್ಟ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಮತ್ತು ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು ಫ್ರೆಂಡ್ಸ್.